आदाब नाजरीन, जैन टीवी में आपका इस्तकबाल है। यादगी टाउन पुलिस स्टेशन में पीस मीटिंग हुई, जिसमें ईद उल अज़हा के ताल्लुक से महकमा पुलिस ने यादगी टाउन पुलिस स्टेशन में पीस मीटिंग बुलाई गई, जिसमें तंजीमुल मुस्लिमीन यादगी के सदर लायक हुसैन बादल, ईदगाह कमेटी के सदर मंसूर अहमद अफगान के अलावा मसाजिद कमेटी के सदूर मोजीज़ीन शहर ने शिरकत की। इस मौके पर यादगी टाउन PSI मिस सोम्या ने रियासती हुकूमत के ईद उल अज़हा के मौके पर जारी किए गए गाइडलाइंस कॉपी को पढ़कर सुनाया और शहर में लॉ एंड ऑर्डर की खिलाफ वर्जी ना करने की अपील की और शहर यादगिर के मुस्लिम आवाम को अमन व अमान के साथ ईद मनाने को कहा और ईद की मुबारकबाद दी। इस मौके पर लायक हुसैन बादल सदर तंजीमुल मुस्लिमीन ने रियासती हुकूमत के गाइडलाइंस के मुताबिक ईद मनाने की आवाम से अपील करते हुए महकमा पुलिस का तआवुन करने का तयखुन दिया। नमस्कार, बकरीद हब्बद शुभाशय। आज मैडम के चार्ज के अंदर पीस मीटिंग बुलाई गई है। बकरी की ईद आप लोग हम लोग किस तरह मनाएंगे उसका थोड़ा क्लैरिफिकेशन जो बोल के बोल रहे मैडम, और उन्होंने जो है ना एक सात पॉइंट जो है ना बताए हैं, और ये सात पॉइंट जो है ना आप सुन चुके हैं। बकरी दब्बा आचरण समय दली कोविड मार्ग सूची तपदे पालस बोले तो जो है ना ये COVID-19 जो है ना रहने से आप लोग साफ सफाई के साथ, हम तो साफ सफाई से रहते, नमाजे पढ़ने जाना है तो पूरा बिल्कुल ना धो के और नवे कपड़े पे लेकर जाते हैं, और उसमें सैनिटाइजर मास्क वगैरह यूज करना बोल के जो है ना गवर्नमेंट का इंस्ट्रक्शन है, हिदायत है, ये अच्छी बात है, हम इसको करेंगे। फर्स्ट तो ना ओपिक मैडम मारती, ಸೆಕೆಂಡ್ ಈದ್ಗಾಗಳಲ್ಲಿ ಸಾಮೂಹಿಕ ಪ್ರಾರ್ಥನೆಯನ್ನು ನಿರ್ಬಂಧಿಸಲಾಗಿದೆ। ಇದಕ್ಕೆ ಮೇ COVID-19 ರಹನೆ ಸೆ ಏಕ್ ಸಾಥ್ ಜಮಾ ಹೋಕರ್ ನಮಾಜ್ ನಹೀ ಪಡ್ನಾ, ಯೇ ಗವರ್ನಮೆಂಟ್ ಕಾ ಇನ್ಸ್ಟ್ರಕ್ಷನ್ ಹೈ, ಔರ್ ಇದ್ಕೆ ಕೆ ಸದರ್ ಸಾಹಬ್ ಭೀ ಯಹೀ ಹೈ। मैं सदर साहब से गुजारिश करता हूं कि ये पॉइंट को जो है ना सोचकर ईदगाह में जो है ना नमाज पढ़ने के लिए पाबंदी करें आप भी। तीसरा, मसीदी गड़ा सामर्थ्य के अनुगुणवागि शेकड़ा 50% जनरु मीरदंते प्रार्थने माडोदु। मसाजिद में जितनी बड़ी मसाजिद है उसका 50% कितने लोग आते आप देखकर जो है ना डिस्टेंस मेंटेन, 6 फीट का डिस्टेंस मेंटेन करके नमाज अदा करो, एक टाइम करो, दो टाइम करो, तीन टाइम करो, उसके लिए कोई पाबंदी नहीं है। आप आराम से जो है ना मसाजिद में डिस्टेंस कर नमाज पढ़ते। 60 ವರ್ಷಕ್ಕಿಂತ ಮೇಲ್ಪಟ್ಟ ವ್ಯಕ್ತಿಗಳು, 10 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳು ಮನೆಯಲ್ಲಿ ಪ್ರಾರ್ಥನೆ ಮಾಡೋದು। 60 ಸಾಲ ಕಿ ಉಮರ್ ಮೇ ಗವರ್ನಮೆಂಟ್ ಜೈಸಾ ರಿಟೈರ್ಮೆಂಟ್ ದೇತಿ ಹೈ, ಅಬ್ ಸರ್ಕಾರ ಭೀ ಉನ್ಕೋ ರಿಟೈರ್ಮೆಂಟ್ ದೇ ರಹೀ ಕಿ ಆಪ್ ಜೋ ಹೈ ನಾ ಮಸಾಜಿದ್ ಕೋ ಮತ್ ಜಾಓ, ಆಪ್ ಅಪ್ನೇ ಘರ್ ಮೇ ನಮಾಜ್ ಅದಾ ಕರೋ, ಔರ್ 10 ಸಾಲ ಕೆ ಬಚ್ಚೋ ಕೋ ಜೋ ಹೈ ನಾ ಉನ್ಮೇ ಹ್ಯೂಮನಿಟಿ ಕಮ್ ರಹತಿ ಹೈ, वैसे बच्चे जो है ना मसाजिद को मत जाइए, मत भेजो उनको, उसके लिए भी हम पाबंद होना है, पाबंदी की कोशिश करेंगे। नमाज निर्यासर मध्य कनिष्ठ 6 वर्ष अंतर कायदों, नमाजियों में नमाज पढ़ते सोखा डिस्टेंस जो है ना
छह फीट का रहना, एक दूसरे को छह फीट का डिस्टेंस रहना बोल के एक है, उसको भी जो है ना हम एक्सेप्ट कर लेते, मान लेते। ಮಸೀದಿಗಳಲ್ಲಿ ಪ್ರವೇಶಿಸುವ ಮೊದಲು ದೇಹದ ತಾಪಮಾನ ತಪಾಸಣೆ ಮಾಡುವುದು ಆಯ್ತು, ತಮ್ಮ ಕೈಗಳನ್ನು ಸೋಪು ಮತ್ತು ಸ್ಯಾನಿಟೈಸರ್ ಶುಚಿಗೊಳಿಸುವುದು, ಮೇಲ್ಕಂಡ ಸೂಚನೆಗಳನ್ನು ಭದ್ರತಾ ಪದ ಪ್ರಯುಕ್ತ ಕೈಗೊಂಡ ಶಾಂತಿ ಸಭೆಯಲ್ಲಿ ಎಲ್ಲ ಠಾಣಾಧಿಕಾರಿ ಕಡ್ಡಾಯವಾಗಿ ಸಾರ್ವಜನಿಕರಿಗೆ ಮನದಟ್ಟಾಗುವಂತೆ ಹೇಳುವುದು. ಸೈನಿಕ ಸಹಕಾರ ಯೂಸ್ ಕರೋ ಬಲ್ಲಿ ಜೊ ಏನಾಯ್ತಾಯತ್ತೆ ಉಸ್ಕು ಕರಿಂಗ ಮೇಡಮ್, ಇವು ಎಲ್ಲ ಮಾಡೇ ಮಾಡ್ತೀವಿ. ಮೇನ್ ಪಾಯಿಂಟ್, ಮೇನ್ ಸಬ್ಜೆಕ್ಟ್ ಇದು ಬಕ್ರೀದ್ ಹಬ್ಬ, ತ್ಯಾಗ ಬಲಿದಾನದ ಹಬ್ಬ. ಈ ಹಬ್ಬದಲ್ಲಿ ನಾವು ಫಸ್ಟಿಗೆ ಪ್ರೇಯರ್ ಮಾಡಿ ಬಲಿದಾನ ಮಾಡಿ ಅದರ ಉತ್ಸವವನ್ನು ಬಡವರಿಗೆ, ನಮ್ಮ ಅಕ್ಕಪಕ್ಕದವರಿಗೆ, ನಮಗೆ ಬೇಕಾದ ಸಂಬಂಧಿಕರಿಗೆ ನೂರು ಪಾಲ ಅದ್ರಾಗ ಬಂದದ್ರಾಗ ಮೂರು ಪಾಲ ಹಂಚಿ ಒಂದು ಪಾಲ ನಾವು ಇಟ್ಕೊತೀವಿ. ಎಷ್ಟು ನಮ್ಮ ಬಕ್ರೀದ್ ಹಬ್ಬದ ನೇಮ ನೀತಿಗಳು. ಇದಾದ ನಂತರ ಬೇರೆ ಯಾವ ಪ್ರೋಗ್ರಾಮ್ ಇಲ್ಲ, ಕಲ್ಚರಲ್ ಪ್ರೋಗ್ರಾಮ್ ಇಲ್ಲ, ಯಾವ ಎಲ್ಲಿ ಯಾವ್ದಿದ್ರಾಗ ಮಸೀದಿ ಒಳಗ ಯಾವ ಹೊರಗಿನ ಪ್ಲೇಸ್ನಾಗ ಯಾವುದು ಸಭೆಗಳು ಇಲ್ಲ. ಬೆಳಿಗ್ಗೆ ಆಗಲಿ, ಮಧ್ಯಾಹ್ನ ಆಗಲಿ, ಸಾಯಂಕಾಲ ಆಗಲಿ, ಇದೊಂದು ಕಾರ್ಯಕ್ರಮ ಮಾಡ್ಕೊತೀವಿ, ಬಲಿದಾನ ಕೊಡ್ತೀವಿ. ಇಷ್ಟು ನಮ್ದಾದ. ಬಟ್ ಇದ್ರಾಗ ನೀವು ಏನು ಫೈಟ್ ಏನು ತಿಳಿಸಿಲ್ಲ ಮೇಡಮ್. ಬಲಿದಾನ ನಾವೇನ್ ಮಾಡ್ತೀವಿ, ಯಾರು ತಮ್ಮ ತಮ್ಮ ಇಚ್ಛೆ ಪ್ರಕಾರ ಅನ್ರಿ, ಶಕ್ತಿ ಪ್ರಕಾರ ಅನ್ರಿ, ಅವ್ರವ್ರ ವೈಭಾಗ ಅವ್ರವ್ರ ಮನಸ್ಸಿನ ಮೇಲೆ ಯಾರು ಟಗ್ರಕ್ ಹೋಗ್ತಾರ, ಯಾರು ಚಲೋದು ಟಗ್ರದಲ್ಲಿ ಎಷ್ಟು ಒಳ್ಳೇದು ಕ್ವಾಲಿಟಿ ಇರ್ತದ ಅಂತ ಟಗ್ರೇನು ಹೋಗ್ತಾರ. ಮತ್ತೆ ಅದಕ್ಕೆ ಸೆಕೆಂಡ್ ಸ್ಟೆಪ್ನಲ್ಲಿ ಊರಿಗಳು ಹೋಗ್ತಾರೆ ಮೇಡಮ್. ಈ ಊರಿಗಳು ಹೋಗ್ತಾ ಪ್ರೇಮ ಮುಗಿದ ನಂತರ ಸುಮಾರು ಎರಡು ಗಂಟೆ ತನ ಈ ಕಾರ್ಯಕ್ರಮ ಇಡ್ತೇವೆ. ಅದಕ್ಕೆ ನಗರಸಭೆದವರು ಮುನ್ಸಿಪಾಲ್ಟಿ ಇದೇನು ಅದ್ರ ವೇಸ್ಟೇಜ್ ಇರ್ತದ, ಬಲಿ ಕೊಟ್ಟ ಮೇಲೆ ಅದೇನು ವೇಸ್ಟ್ ಇರ್ತದ, ಅದು ವೇಸ್ಟೇಜ್ ನಗರ ಸಭೆದವರು ಬಂದು ತಗೊಂಡೋಗ್ತಾರೆ ಮೇಡಮ್. ಎಷ್ಟು ನಮ್ಮ ಹಬ್ಬದ ನಾವು ಕಾಣದೇ ಇಲ್ಲ, ನಾವು ಇದಲ್ಲಿ ನಾವು ನೀವು ಹೇಳಿದ ಮೇಲೆ ನಾವು ಕಾಣದೇ ಇಲ್ಲ. ಇದಕ್ಕ ಹೋಗ್ಬೇಕು ಅದೇನಿಲ್ಲ, ನಮ್ಮದು ಇದಿರ್ತದ. ಇದಕ್ಕ ಹೋದ್ರೆ ನಮಗ ಸ್ವಲ್ಪ ಆತ್ಮಕ್ಕ ಶಾಂತಿ ಜಾಸ್ತಿ ಆಗ್ತದೆ ಎಂಬ ದೃಷ್ಟಿಯಿಂದ ಇದಕ್ಕ ಹೋಗ್ತೀವಿ.
देशार्थी मसूदे वाले नरक स्वप्न जैसा पुण्य जैसा पुण्य एस्ट सिंह अर्ध सिंह ना मसूदे वाले ನಿಮ್ಮ ಹಬ್ಬಕ್ಕೆ ಮುಂಚಿತವಾಗಿ ಎಲ್ಲ ಚೆನ್ನಾಗಿ ಹಬ್ಬ ಮಾಡಿ ಎಲ್ಲ ಖುಷಿಯಾಗಿರಿ ಮನೆಯಲ್ಲೆಲ್ಲ ಖುಷಿ ಖುಷಿಯಿಂದ ಆಚರಣೆ ಮಾಡಿ ಬೇಗ ಕರೋನಾ ಹೋಗ್ಲಿ ಮತ್ತು ಆರೋಗ್ಯವಾಗಿರಿ ಅಂತ ಹೇಳಿ ನನ್ನ ಕಡೆಯಿಂದ ಆಶಿಸ್ತೇನೆ ಎಲ್ಲರೂ ಹಬ್ಬದಲ್ಲಿ ಸ್ವೀಟು ಖಾರ ಎಲ್ಲ ಸಮವಾಗ್ತಿಂದ ಎಲ್ಲ ಖುಷಿಯಿಂದ ಇರಿ ಥ್ಯಾಂಕ್ ಯು ಎಲ್ಲರೂ ಪೀಸ್ ಮೀಟಿಂಗ್ ಅಟೆಂಡ್ ಆಗಿದ್ದಕ್ಕೆ ಇದೇ ಥರ ಶಾಂತಿಯಿಂದ ಎಲ್ಲ ಸಮಯದಲ್ಲೂ ನಡ್ಕೊಂಡು ಹೋಗಿ ನಗರದಲ್ಲಿ ಯಾವುದೇ ರೀತಿಯ ಅಕೃತ್ಯಗಳು ಸಂಭವಿಸ್ದಂಗೆ ನಿಮ್ಮ ಕೈಯಲ್ಲಿದೆ ನಡೀತಕ್ಕಂಥ ರೀತಿಗಳು ಇಷ್ಟು ದಿನವರೆಗೂ ಕೂಡ ನಡ್ಕೊಂಡು ಬಂದಿದ್ದೀರಾ ಅದೇ ರೀತಿ ಪಾಲಿಸ್ಕೊಂಡು ಹೋಗಿ ಸೌಹಾರ್ದಯುತವಾಗಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಕ್ತಾಯ ಮಾಡ್ತೀನಿ ಏನಾದ್ರೂ ಸಮಸ್ಯೆಗಳು ಇತ್ತಂದ್ರೆ ತಾವು ನಂಗೆ ಹೇಳ್ಬೋದು ಅಂದ್ರೆ ನಮ್ಮ ಇಲಾಖೆ ಗಮನಕ್ಕೆ ತರ್ತಕ್ಕಂಥ ಮಾಹಿತಿಗಳು ಯಾವ್ದಾದ್ರು ಇತ್ತು ಈ ತರ ಹಿಂಗ್ ಮಾಡ್ತಾ ಇಲ್ಲ ಈ ತರ ನೋಡಿದ್ರೆ ಒಳ್ಳೇದಾಗ್ಬೋದು ಒಳ್ಳೆ ಕಾರ್ಯಕ್ರಮ ಆಗ್ತವೆ ಅಂತಕ್ಕಂಥದ್ದು ಯಾರು ಮನ್ಸಲ್ಲಿ ಇತ್ತಂದ್ರೆ ಇವಾಗ ಮುಕ್ತವಾಗದನ್ನ ಹೇಳ್ಬೋದು.